ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಭಾರುನಿ ಕಿಚನ್. ಎಲ್ಲರೂ ಹೇಗಿದ್ದೀರಾ? ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಪೇಪರ್ ಅವಲಕ್ಕಿ. ನಾವಿವತ್ತು ಪೇಪರ್ ಅವಲಕ್ಕಿ ಮಸಾಲ ಮಾಡ್ತಾಯಿದ್ದೀನಿ. ನೋಡಿ, ಪೇಪರ್ ಅವಲಕ್ಕಿ ಮಸಾಲೆಗೆ ಏನೇನು ಬೇಕು ನೋಡ್ತೀನಿ. ಒಣಮೆಣಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿಕಾಯಿ. ಇದು ಆಪ್ಷನಲ್ಲು, ನಾನೊಂದು ಹಾಕ್ತಾಯಿದ್ದೀನಿ. ಹಾಕಿದರೆ ಚೆನ್ನಾಗಿ ಬರುತ್ತೆ. ಹಾಗಿರೋದು ಕೊಬ್ಬರಿ, ಒಣ ಕೊಬ್ಬರಿ. ನೋಡಿ, ಒಣ ಕೊಬ್ಬರಿ ನಾನು ಈ ಥರ ಉದ್ದುದಕ್ಕೆ ತಿನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಮತ್ತು ಎಣ್ಣೆ. ಒಣ ಕೊಬ್ಬರಿನೇ ಮೇಯ್ನಾಗಿ ಇದೆ ಪೇಪರ್ ಅವಲಕ್ಕಿಗೆ ತುಂಬ ಟೇಸ್ಟ್ ಕೊಡೋದು ಮತ್ತು ಸ್ಪೆಷಲ್ ಅನಿಸೋದು. ಈ ಥರ ಉದ್ದುದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಕಡಲೆ ಬೀಜ ಮತ್ತು ಕಡಲೆ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಬಾಣಲಿನ ಸ್ವಲ್ಪ ಹೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಇದಕ್ಕೆ ಆ ಪೇಪರ್ ಅವಲೆನ ಹಾಕಿ ಸ್ವಲ್ಪ ಸುಮ್ಮನೆ ಒಂದು 2-3 ನಿಮಿಷ ಕೈ ಆಡಿಸ್ತೀನಿ ಈ ಥರ. ಯಾಕಂದರೆ ಅದು ಬಿಸಿಲಿಲ್ಲ ಅಂದರೆ, ಒಣಗಿಸಿಲ್ಲ ಅಂದರೆ ಈ ಥರ ಮಾಡಿದ್ರೆ ಗರಿ ಗರಿ ಆಗುತ್ತೆ ಅವಲಕ್ಕಿ. ಜಸ್ಟ್ ಗ್ಯಾಸ್ ಆಫ್ ಮಾಡಿರಬೇಕು. ಒಂದು 5 ನಿಮಿಷ ಅದು ಕಡಾಯಿನ ಸ್ವಲ್ಪ ಬಾಣಲಿನ ಹೀಟ್ ಮಾಡಿಟ್ಕೊಂಡಿರಬೇಕು. ಒಂದು 2-3 ನಿಮಿಷ ಈ ಥರ ಮಾಡಿದ್ರೆ ಅವಲಕ್ಕಿ ಗರಿ ಗರಿ ಆಗುತ್ತೆ. ಹುಷಾರಾಗಿ ಮಾಡಿ. ನೀವೇನಾದರೂ ಗ್ಯಾಸ್ ಆನ್ ಮಾಡಿದರೆ ಅಥವಾ ಕಡಾಯಿ ಬಾಣಲಿ ತುಂಬ ಹಿಟ್ಟಾಗಿದ್ದರೆ ಕೆಳಗಡೆಯಿಂದ ಸೀದೋಗ್ಬಿಡುತ್ತೆ ಅವಲಕ್ಕಿ. ಯಾಕಂದರೆ ತುಂಬ ತೆಳು ಇರ್ತದೆ. ನೋಡಿ, ನಾನು ಬಾಣಲಿ ಇಟ್ಟಿದ್ದೀನಿ. ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಒಣಮೆಣಸಿಕಾಯಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಮಾಡ್ಕೊಳ್ಳಿ ಅದು. ನಾನಿಲ್ಲೊಂದು ಒಗ್ಗರಣೆಗೆ ನಾನು ಹಸಿಮೆಣಸಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಅದು ಟೇಸ್ಟ್ ಚೆನ್ನಾಗಿ ಅನಿಸ್ತದೆ. ನೀವು ಆಪ್ಷನಲ್ಲು, ನೀವು ಬೇಕಂದರೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಸಪ್ರೇಟಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ. ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಒಂದೇ ಸಲ ಎಲ್ಲ ಮಾಡಿದ್ರೆ ಕಡಲೆ ಬೀಜ ಒಂದು ಬೇಯುತ್ತೆ, ಒಂದು ಸೀದೋಗುತ್ತೆ, ಒಂದು ಬೇಯೋದಿಲ್ಲ. ಹಾಗಾಗಿ ನಾನೆಲ್ಲ ಸಪ್ರೇಟಾಗಿ ಮಾಡಿಕೊಂಡು ಒಂದಕ್ಕೆ ನಂತರ ಒಂದಕ್ಕೆ ಎಲ್ಲ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ಮತ್ತು ಕಡಲೆ ಕೂಡ ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಮಾಡಿದ್ರೆ ಮತ್ತು ಕೊಬ್ಬರಿ ಬೇಯುತ್ತೆ, ಕಡಲೆ ಬೀಜ ಬೇಗ ಬೇಯುತ್ತೆ, ಕೊಬ್ಬರಿ ಸೀದೋಗ್ಬಿಡುತ್ತೆ, ಹಾಗೆಲ್ಲ ಆಗುತ್ತೆ. ಹಾಗಾಗಿ ಸಪ್ರೇಟ್ ಮಾಡಿಕೊಂಡ್ರೆ ಒಳ್ಳೆಯದು. ಮೀಡಿಯಮ್ ಫ್ಲೇಮಲ್ಲಿ ಕೊಬ್ಬರಿ ಹುರ್ಕೊಳ್ತೀನಿ. ನೋಡಿ, ಇಲ್ಲಿ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಒಳ್ಳೆಯದು ಕೊಬ್ಬರಿ. ನೋಡಿ, ಎಷ್ಟು ಖುಷಿ ಅನ್ನಿಸ್ತದೆ ಇದು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಉರಿ ಕಮ್ಮಿ ಹಾಕ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಒಟ್ಟಿಗೆ. ನಿಧಾನಕ್ಕೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಕೊಬ್ಬರಿ ಹುರ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗುತ್ತೆ ಕೊಬ್ಬರಿ. ಇದೇ ಮುಖ್ಯವಾಗಿ ಬೇಕಾಗುತ್ತೆ. ನೀವೆಲ್ಲ ನೋಡಿರ್ತೀರ. ನೋಡಿ, ಇಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಆಗ್ತಾಯಿದೆ. ಆಲ್ಮೋಸ್ಟ್ ಫ್ರೈ ಆಗಿದೆ. ನೋಡಿ, ಚೆನ್ನಾಗಿ ಅನ್ನಿಸ್ತಿದೆ. ತುಂಬ ಕಮ್ಮಿನೂ ಫ್ರೈ ಮಾಡೋದು ಬೇಡ, ಜಾಸ್ತಿನೂ ಮಾಡೋದು ಬೇಡ, ಮೀಡಿಯಮ್. ಇದ್ರದ್ದು ಇನ್ನೊಂದು ವಿಶೇಷತೆ ಅಂದರೆ, ಇದು ಉರಿಯುವಾಗ ಕೊಬ್ಬರಿ ಇದು ಎಣ್ಣೆ ಪ್ರೊಡ್ಯೂಸ್ ಆಗ್ತಿರುತ್ತೆ. ಆ ಸ್ಮೆಲ್ಲು ತುಂಬ ಘಮ ಅಂತಿರುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತದೆ ಆ ಘಮ. ಇಲ್ಲಿ ನೋಡಿ, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಮತ್ತು ನಾನು ಇದಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಆಪ್ಷನಲ್ಲು, ನಿಮಗೆ ಒಣಮೆಣಸಿಕಾಯಿ ಸಾಕು, ಹಸಿರು ಮೆಣಸಿಕಾಯಿ ಸಾಕಂದರೆ ಸಾಕು. ನಾನು ಸ್ವಲ್ಪ ಖಾರ ಬೇಕಂದರೆ ಹಾಕ್ತಾಯಿದ್ದೀನಿ. ನೋಡಿ, ನಂತರ ನಾನು ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಆನಂತರ ನಾನು ಒಗ್ಗರಣೆ ಮಾಡ್ಕೊಂಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸಪ್ರೇಟ್ ಮಾಡಿದ್ನಲ್ಲ ಅದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ, ಸ್ವಲ್ಪ ಉಪ್ಪು ಹಾಕಬೇಕು. ಯಾಕಂದರೆ ನಾವು ಅವಲಕ್ಕಿ ಮೇಲೆ ಕೂಡ ಹಾಕ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಚ್ಕಾರದ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಹೊಂದ್ಕೊಳ್ಳುತ್ತೆ. ಉಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ಳಿ, ಅಂದರೆ ಅವಲಕ್ಕಿ ಮೇಲೆ ಹಾಕೋಣ. ಸ್ವಲ್ಪ ಉಪ್ಪು ಹಾಕಿರೋಣ, ಯಾಕಂದರೆ ಕೊಬ್ಬರಿ ಉಪ್ಪು ಇರ್ಕೋಬೇಕಲ್ಲ. ನಂತರ ನೋಡಿ, ನಾನು ಒಗ್ಗರಣೆಗೆ ಎಲ್ಲ ಅವಲಕ್ಕಿ ಹಾಕ್ತಾಯಿದ್ದೀನಿ. ಈಗ ಹಾಕಿ ಸ್ವಲ್ಪ ಮೇಲ್ಗಡೆ ಕೂಡ ಇದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೀವು ಉಪ್ಪು ಹಾಕುವಾಗ ಹುಷಾರಾಗಲಿ, ಸ್ವಲ್ಪ ಉಪ್ಪು ಆಗೋದು ಬೇಡ. ಮತ್ತು ಸ್ವಲ್ಪ ಎಣ್ಣೆ ಕಾಯಿಸಿ ಬಿಡ್ತಾಯಿದ್ದೀನಿ. ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಮುಂದಾಗೆ ಇರಬೇಕಾಗುತ್ತೆ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀವು ಕೈಯಲ್ಲಿ ಬೇಕಾದರೆ ಕೈಯಲ್ಲಿ ಮಾಡ್ಕೊಳ್ಬೋದು. ಸ್ಪೂನಲ್ಲಿ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಕೈಯಲ್ಲಿ ಮಾಡಿದ್ರೆ ಚೆನ್ನಾಗಿ ಎಲ್ಲ ಈವನಾಗಿ ಹೊಂದಿಕೊಳ್ಳುತ್ತೆ. ಕೂಡ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಆದಮೇಲೆ ನೀವು ಮಾಡ್ಕೋಬೋದು. ನಾನೀಗ ಸ್ಪೂನಲ್ಲೇ ಕಲಿಸ್ತಾಯಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗಲೂ ಬೇಜಾರಾದಾಗ ಟೀ ಕಾಫಿ ಜೊತೆ ಸ್ನ್ಯಾಕ್ಸ್ ಜೊತೆ ಮಕ್ಳಿಗೂ ಕೂಡ ಕೊಡ್ಬೋದು. ಕೊಬ್ಬರಿಗೆ ಇದು ಕೂಡ ಡ್ರೈ ಫ್ರೂಟ್ಸ್ ಥರ, ಸೊ ಅದು ಕೂಡ ಹೆಲ್ತಿಗೆ ಒಳ್ಳೆಯದು. ಸೊ ನೀವು ಕಾಫಿ ಜೊತೆಗೆ ಟೀ ಜೊತೆಗೆ ಸಂಜೆ ಸ್ನ್ಯಾಕ್ಸ್ ಆಗಿ ಈ ಪೆಪ್ಪರ್ ಅವಲಕ್ಕಿನ ಯೂಸ್ ಮಾಡ್ಬೋದು. ನೀವು ಇದನ್ನು ಒಂದು ಏರ್ಟೈಟ್ ಡಬ್ಬಿಗೆ, ಒಂದು ದೊಡ್ಡ ಡಬ್ಬಿಗೆ ಹಾಕಿ ಮುಚ್ಚಿಟ್ಕೊಂಡ್ರೆ ನೀವು ತುಂಬ ದಿನ ಇಟ್ಕೊಂಡು ತಿನ್ಬೋದು. ಯಾವಾಗಲೂ ಎಷ್ಟು ಬೇಕಷ್ಟು ಅವಾಗಲೇ ಮಕ್ಳಿಗೆ ಕೊಡ್ಬೋದು. ಒಂದು ಸುಮಾರು ದಿನ ಇಟ್ಕೊಂಡಿರ್ಬೋದು. ಡಬ್ಬಿಗೆ ಮುಚ್ಚಳ ಹಾಕಿ ಮುಚ್ಚಿಟ್ಕೋಬೇಕು, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ, ಅದು ಕ್ರಿಸ್ಪಿನೆಸ್ ಹೋಗುತ್ತೆ ಆಮೇಲೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೀವು ವಿಡಿಯೋ ನೋಡ್ತಿರ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನೀವು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮ್ಮ ನೋಟಿಫಿಕೇಷನ್ ಇನ್ಬಾಕ್ಸ್ಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲಕ್ಕಿಂತ ಮುಂಚೆ ನನ್ನ ವಿಡಿಯೋಗಳನ್ನ ನೀವು ನೋಡ್ಬೋದು. ಥ್ಯಾಂಕ್ ಯು ಸೋ ಮಚ್. ನನ್ನ ವಿಡಿಯೋ ನೋಡೋದಕ್ಕಾಗಿ ವಂದನೆಗಳು.